ಕಫದ ಸಮಸ್ಯೆ ಸಾಮಾನ್ಯವಾಗಿ ಜಲದೋಷ ಅಂದ್ರೆ ನೀರಿನ ತೊಂದರೆಯಿಂದ, ಶೀತ, ಧೂಳು ಅಥವಾ ಸೋಂಕಿನಿಂದ ಉಂಟಾಗಬಹುದಾದಂತಹ ಈ ಒಂದು ಕಫದ ಸಮಸ್ಯೆಗೆ ಕೆಲವು ಸರಳ ಮನೆಮದ್ದುಗಳನ್ನ ಬಳಸೋದ್ರಿಂದ ಕಫವನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಇಲ್ಲಿದೆ ಕಫದ ಸಮಸ್ಯೆಗೆ 6 ಪರಿಣಾಮಕಾರಿ ಮನೆಮದ್ದುಗಳು. ಮೊದಲನೆಯದು ಜೇನುತುಪ್ಪ ಮತ್ತು ಶುಂಠಿ. 1 ಚಮಚ ಜೇನುತುಪ್ಪಕ್ಕೆ ಸ್ವಲ್ಪ ಶುಂಠಿ ರಸ ಸೇರಿಸಿ ದಿನಕ್ಕೆ 2 ರಿಂದ 3 ಬಾರಿ ಸೇವಿಸಿದ್ರೆ ಕಫ ನಿಧಾನವಾಗಿ ಕಡಿಮೆಯಾಗುತ್ತೆ ಮತ್ತು ಗಂಟಲು ಶಾಂತವಾಗುತ್ತೆ. ಎರಡನೆಯದು ಅರಶಿನ ಹಾಲು. ಬಿಸಿ ಹಾಲಿಗೆ ಅರ್ಧ ಚಮಚ ಅರಶಿನ ಸೇರಿಸಿ ರಾತ್ರಿ ಮಲಗುವ ಮೊದಲು ಕುಡಿಯುವುದರಿಂದ ಕಫ ಕಡಿಮೆ ಆಗ್ತದೆ ಮತ್ತು ದೇಹದ ಸೋಂಕು ಕಡಿಮೆ ಆಗುತ್ತೆ. ಮೂರನೆಯದ್ದು ತುಳಸಿ ಕಷಾಯ. ತುಳಸಿ ಎಲೆಗಳನ್ನ ನೀರಿನಲ್ಲಿ ಕುದಿಸಿ ಕಷಾಯ ಮಾಡಿ ಕುಡಿಯುವುದರಿಂದ ಶೀತ ಮತ್ತು ಕಫ ಸಮಸ್ಯೆಗೆ ಉತ್ತಮ ಪರಿಹಾರ ನೀಡುತ್ತೆ. ನಾಲ್ಕನೆಯದ್ದು ಬಿಸಿ ನೀರಿನ ಆವಿ. ಬಿಸಿ ನೀರಿನ ಆವಿಯನ್ನ ತೆಗೆದುಕೊಳ್ಳುವುದರಿಂದ ಮೂಗು ಮತ್ತು ಗಂಟಲಿನಲ್ಲಿರುವ ಕಫ ಸಡಿಲವಾಗಿ ಹೊರಬರಲು ಸಹಾಯ ಮಾಡುತ್ತೆ. ಐದನೆಯದ್ದು ಮೆಣಸು ಮತ್ತು ಜೇನುತುಪ್ಪ. ಸ್ವಲ್ಪ ಕರಿಮೆಣಸು ಪುಡಿಗೆ ಜೇನುತುಪ್ಪ ಸೇರಿಸಿ ಸೇವಿಸಿದ್ರೆ ಕಫ ಕರಗಲು ಸಹಾಯಕವಾಗುತ್ತೆ ಮತ್ತು ಗಂಟಲು ಸ್ವಚ್ಛವಾಗುತ್ತೆ. ಆರನೆಯದ್ದು ಉಪ್ಪು ನೀರು. ಬಿಸಿ ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಗಂಟಲನ್ನ ಸ್ವಚ್ಛ ಮಾಡಿದ್ರೆ ಗಂಟಲು ನೋವು ಕಡಿಮೆಯಾಗಿ ಕಫ ಮತ್ತು ಶೀತವನ್ನು ಕೂಡ ಕಡಿಮೆ ಮಾಡುತ್ತೆ. ಗಮನಿಸಬೇಕಾದ ಅಂಶ ಏನಂದ್ರೆ, ಕಫದ ಸಮಸ್ಯೆ ಹಲವು ದಿನಗಳಿಂದ ಮುಂದುವರೆದಿದ್ರೆ ಅಥವಾ ಪದೇ ಪದೇ ಕಫ ಆಗ್ತಾ ಇದ್ರೆ ಅಥವಾ ಎದೆ ನೋವಾಗ್ತಿದ್ರೆ, ಜ್ವರ, ಉಸಿರಾಟ ತೊಂದರೆ ಕಂಡು ಬಂದ್ರೆ ವೈದ್ಯರನ್ನ ಸಂಪರ್ಕಿಸುವುದು ಉತ್ತಮ. ಯಾವುದೇ ಸುದ್ದಿಯ ಅಪ್ಡೇಟ್ ಅನ್ನ ಮಿಸ್ ಮಾಡ್ಕೊಳ್ಬಾರ್ದು ಅಂದ್ರೆ ಈಗ್ಲೇ ಒನ್ ಇಂಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬೇಕಾದ ಭಾಷೆಯಲ್ಲಿ ಎಲ್ಲಾ ಸುದ್ದಿ ತಿಳಿಬೇಕು ಅಂದ್ರೆ ಒನ್ ಇಂಡಿಯಾ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ.